ನಮ್ಮನ್ನು ಸ್ವಾಗತ ವರ್ಗಾವಣೆಗೊಂಡಿರುವ ಎಪಿಎಂಸಿ ಕಾರ್ಯದರ್ಶಿ ಉಮಾರ್ ಅವರನ್ನು ಸನ್ಮಾನಿಸಿ ಬೀಳ್ಕೊಟ್ಟ ವರ್ತಕರು ಚಿಂತಾಮಣಿ ನಗರದ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿಯಲ್ಲಿ ಕಾರ್ಯದರ್ಶಿಯಾಗಿ ಸೇವೆ ಸಲ್ಲಿಸಿ ವರ್ಗಾವಣೆಗೊಂಡ ಉಮಾರ್ ಅವರನ್ನು ಎಪಿಎಂಸಿ ಮಾರುಕಟ್ಟೆಯ ಮಾಜಿ ನಿರ್ದೇಶಕರಾದ ಎಂಎಂಎಸ್ ಶ್ರೀನಿವಾಸರವರು ಆತ್ಮೀಯವಾಗಿ ಶಾಲು ಬೋಧಿಸಿ ಫಲತಾಂಬೂಲ ನೀಡಿ ಸನ್ಮಾನಿಸಿ ಗೌರವಿಸಿದರು. ಎಪಿಎಂಸಿ ದವಸಧಾನ್ಯ ಮಾರುಕಟ್ಟೆಯಲ್ಲಿ ಶ್ರೀನಿವಾಸ ಟ್ರೇಡಿಂಗ್ ಕಂಪನಿಯ ಬಳಿ ಹಮ್ಮಿಕೊಂಡಿದ್ದ ಸನ್ಮಾನ ಕಾರ್ಯಕ್ರಮದಲ್ಲಿ ಎಪಿಎಂಸಿ ಕಾರ್ಯದರ್ಶಿಯಾಗಿ ಇದುವರೆಗೂ ಸೇವೆ ಸಲ್ಲಿಸಿದ ಉಮಾರ್ ಅವರನ್ನು ಸನ್ಮಾನಿಸಿ ಬೀಳ್ಕೊಟ್ಟರೆ ನೂತನವಾಗಿ ಅಧಿಕಾರ ವಹಿಸಿಕೊಂಡ ಸುನಿತಾರವರನ್ನು ಸ್ವಾಗತಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಎಪಿಎಂಸಿ ಮಾರುಕಟ್ಟೆ ಸಮಿತಿಯ ಮಾಜಿ ನಿರ್ದೇಶಕರಾದ ಎಸ್ ಜಿ ಶ್ರೀನಿವಾಸ್, ಸಾಧಾರಣಹಳ್ಳಿ ವೆಂಕಟಸ್ವಾಮಿ, ಎಪಿಎಂಸಿ ವರ್ತಕರಾದ ಪಿಟೀಲ್ ರಾಜು, ಮೌಲಾ, ನಂದೀಶ್, ವೆಂಕಟೇಶ್, ಅಮ್ಜದ್, ಸತೀಶ್, ಮಂಜು, ಕುಮಾರ, ಮಹೇಶ್ ಸೇರಿದಂತೆ ಹಲವಾರು ವರ್ತಕರು ಉಪಸ್ಥಿತರಿದ್ದರು. ಮಾಡಿದಾಗ ಅವರಿಗೆ ಡೈರೆಕ್ಟ್ ಆಗಿ ಕರೆದು ನೋಡ್ರಿ ಈ ತರ ನೀವು ಇದ್ದೀರಾ, ಇದನ್ನು ನೀವು ಸ್ವಲ್ಪ ಮಾಡ್ಕೋಬೇಕು ಅಂತ ಮೊದಲು ಕಾಶನ್ ಕೊಟ್ಟು ಆಮೇಲೆ ಕಾನೂನು ಕ್ರಮ ಏನಿದೆಯೋ ಅದರ ಮೇಲೆ ಹೋಗ್ತಾ ಇದ್ರು. ಅದರಿಂದ ಇಲ್ಲಿ ಎ ಪಿ ಎಂ ಸಿ ಒಂದು ಸುಸೂತ್ರವಾಗಿ ನಡೆದುಕೊಂಡು ಮೂರು ವರ್ಷಗಳಿಂದ ಬಂದಿದ್ದಾರೆ. ಅವ್ರ ಸೇವೆಯನ್ನು ನಾವು ಶ್ಲಾಘಿಸುತ್ತೇವೆ. ಅದೇ ತರವಾಗಿದ್ದಂತಹ ಇವಾಗ ಸುನಿತಾ ಮೇಡಮ್ ನಮ್ಮ ಚಿಂತಾಮಣಿಗೆ ಬೇಕಾಗಿದೆ, ಅವರ ಅನುಭವವನ್ನು ನಾವು ಪಡೆದುಕೊಳ್ಳೋಣ. ನಮ್ಮಿಂದ ಏನು ಸಹಾಯ ಆಗಬೇಕು ಅವರಿಗೆ ಸಹಾಯ ಮಾಡೋಣ, ಅವರಿಂದ ಏನು ಸಹಾಯ ಪಡ್ಕೋಬೇಕು ನಾವು ಪಡ್ಕೊಳ್ಳೋಣ. ಇಷ್ಟಂತ ಹೇಳಿ ನನ್ನ ಎರಡು ಮಾತುಗಳು ಮುಗಿಸ್ತೇನೆ. ಇದೊಂದು ಕಾಂಪ್ಲಿಕೇಟಿವ್ ಎ ಪಿ ಎಂ ಸಿ, ಆದರೂ ಸಹ ಅವರು ಕಾರ್ಯ ಮುಖರಾಗಿ ಯಾವ್ಯಾವ ಥರ ಯಾರ್ಯಾರಿಗೆ ಏನೇನು ಸವಲತ್ತುಗಳು ಕೊಡಬೇಕು, ಯಾವ ರೀತಿ ಕಾನೂನು ರೀತಿ ಕ್ರಮವನ್ನು ಕೈಗೊಳ್ಳಬೇಕು, ಯಾವ ರೀತಿ ಸರ್ಕಾರದಿಂದ ಅನುದಾನವನ್ನು ತರಬೇಕು ಅಂತ ಎಲ್ಲ ತಂದು ಇವಾಗ 5 ಕೋಟಿ ಮೊನ್ನೆ ತಾನೇ ಓಡಾಡಿ ಒಂದು 5 ಕೋಟಿ ಕಳ್ಕೊಂಡು ಬಂದಿದ್ದಾರೆ. ಅದು ಕಾಮಗಾರಿ ಇವಾಗ ಸ್ಟಾರ್ಟ್ ಆಗಿದೆ. ಇಂತಹ ಒಳ್ಳೆಯ ಕೆಲಸಗಳನ್ನು ಮಾಡಿ ಸನ್ಮಾನ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಆ್ಯಕ್ಚುಲಿ ಫಸ್ಟ್ ನಾನು ಅವರಿಗೆ ಕ್ಷಮೆ ಕೇಳಬೇಕು, ಅವರು ಒಂದು ವಾರದಿಂದ ಪಾಪ ಕರೀತಾ ಇದ್ರು, ಸ್ವಲ್ಪ ಕಾರಣಾಂತರಗಳಿಂದ ತಡ ಆಯಿತು. ಫಸ್ಟ್ ಕ್ಷಮೆ ಕೇಳ್ತೀನಿ. ಮತ್ತು ನಾನು ಎಲ್ಲರಿಗೂ ಥ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗೆ ಏನು ನಾನು ಭಯದಿಂದಲೇ ಬಂದೆ, ಚಿಂತಾಮಣಿ ಹೇಗಿರುತ್ತೋ ಏನು ಅಂತ. ಎಲ್ಲ ತುಂಬ ಸಹಕಾರ ಕೊಟ್ಟಿದ್ದಾರೆ ಎಲ್ಲರಿಗೂ. ನಾನು ಈ ಒಂದು ಸಂದರ್ಭದಲ್ಲಿ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಮತ್ತು ಹಾಗೆ ಮುಂದೆನೂ ಕೂಡ ನಮ್ಮ ಸುನೀತಾ ಅವ್ರಿಗೂ ಕೂಡ ನಿಮ್ಮೆಲ್ಲ ಸಹಕಾರ ಕೊಡಿ ಅಂತ ಕೇಳ್ಕೊತೀನಿ. ಓಕೆ, ಥ್ಯಾಂಕ್ ಯು ಮೇಡಮ್. ಎಲ್ಲರಿಗೂ ನಮಸ್ಕಾರ. ಆ್ಯಕ್ಚುಲಿ ತುಂಬ ಖುಷಿ ಆಗ್ತಾ ಇದೆ. ಯೂಶ್ವಲಿ ಆಫೀಸ್ ಕಡೆಯಿಂದ ಸೆಂಡ್ ಆಫು ಮಾಡ್ತೀವಿ ಯಾರೇ ಆಗಲಿ ವರ್ಗಾವಣೆ ಆದಾಗ. ಬಟ್ ಇಲ್ಲಿ ಚಿಂತಾಮಣಿಯಲ್ಲಿ ಈ ಥರ ವರ್ತಕರು ಅಂದರೆ ತುಂಬ ರೇರ್ ಆಗಿ, ಬಟ್ ಇಲ್ಲಿ ಈ ಥರ ಪದ್ಧತಿ ಬೆಳೆಸ್ಕೊಂಬಂದಿದ್ದೀರ ಅಂದರೆ, ಸೊ ನಿಮ್ಮ ಒಂದು ಬಾಂಧವ್ಯ ಎ ಪಿ ಎಂ ಸಿ ಆಡಳಿತಕ್ಕೆ ಯಾವ ಥರ ಇರುತ್ತೆ ಅನ್ನೋದು ಇದರಲ್ಲಿ ಗೊತ್ತಾಗುತ್ತೆ. ಸೊ ಈಗ ನೀವೆಲ್ಲ ಹೇಳ್ತಾ ಇದ್ದಂಗೆ ಉಮಾ ಮೇಡಮ್ ಅವರು 3 ವರ್ಷದಿಂದ ಇಲ್ಲಿ ಕೆಲಸ ಮಾಡಿದ್ದಾರೆ. ಬಟ್ ಯಾವುದೇ ಈ ಥರ ಏನು ಘಟನೆಗಳು ಇಲ್ದಿರ ಎಲ್ಲ ಅಂದರೆ ಅದು ಅಷ್ಟು ಈಸಿ ಇಲ್ಲ. ಸೊ ನಿಮ್ಮೆಲ್ಲರ ಸಹಕಾರದಿಂದಾನೇ ಅದು ಸಾಧ್ಯ ಆಗಿರುತ್ತೆ. ಸೊ ಅದೇ ಥರ ಈಗ ನಾನೀಗ ಬಂದಿದ್ದೀನಿ, ನನಗೂ ಇದೆಲ್ಲ ನಮ್ಮ ತಾಲೂಕೇ ಆದರೂ ಕೂಡ ಇದ್ರ ಅಷ್ಟು ನಾನು ಇದರಲ್ಲಿ ಬರಲಿಲ್ಲ. ಏನೋ ನನ್ನ ಈಗ ಏನೋ ಪರ್ಸ್ನಲ್ ಇದರಿಂದ ಬಂದೆ. ಹಿಂದೆ ಯಾವ ಥರ ನೀವೆಲ್ಲ ಸಹಕಾರ ಕೊಟ್ಟಿದ್ದೀರಾ, ನಮಗೂ ಅದೇ ಥರ ಸಹಕಾರ ಕೊಡಬೇಕು. ಮತ್ತು ಕಾನೂನಡಿಯಲ್ಲಿ ಯಾವ ಥರ ಕೆಲಸಗಳು ಮಾಡಬೇಕು ಅಂತ, ಮತ್ತು ಸರ್ಕಾರದ ಯೋಜನೆಗಳು ಯಾವ ಥರ ಅನುಷ್ಠಾನಕ್ಕೆ ತರಬೇಕು, ಇದೆಲ್ಲ ನಾವು ಕಾನೂನಡಿಯಲ್ಲಿ ಮಾಡಬೇಕಾದ್ರೆ ನಿಮ್ಮೆಲ್ಲರ ಸಹಕಾರ ತುಂಬಾ ಅವಶ್ಯಕ. ಸೊ ಆ ಥರ ಇನ್ನೂ ನನಗೂ ಕೆಲಸ ಮಾಡಲಿಕ್ಕೆ ಅವಕಾಶ ಮಾಡಿಕೊಡ್ತೀರಾ, ತಾವೆಲ್ಲ ಸಹಕರಿಸ್ತೀರಾ ಅಂತ ಹೇಳಿ ಉಮಾ ಅವ್ರಿಗೆ ಮುಂದಿನ ದಿನಗಳು ಒಳ್ಳೆಯದಾಗಲಿ ಅಂತ ಹೇಳಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಕ್ಕೆ ತುಂಬ ಧನ್ಯವಾದಗಳು. ಮತ್ತು ನನ್ನನ್ನು ಇನ್ವೈಟ್ ಮಾಡಿ ಈ ಥರ ಇದು ಮಾಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.